ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಾನು ಸೂರ್ಯದೇವನ 12 ಹೆಸರು ಮತ್ತು ಹೆಸರುಗಳ ಸ್ವಭಾವ ಅಥವಾ ಗುಣಲಕ್ಷಣಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೂರ್ಯನೇ ಅಂತ್ಯ, ಸೂರ್ಯನೇ ಆರಂಭ. ದಿನದ ಆರಂಭವು ಸೂರ್ಯ, ದಿನದ ಅಂತ್ಯವೂ ಸೂರ್ಯ. ಧರ್ಮಗ್ರಂಥದಲ್ಲಿ ಸೂರ್ಯದೇವರನ್ನು ಉನ್ನತ ಸ್ಥಾನದಲ್ಲಿ ಇರಿಸಲಾಗಿದೆ ಮತ್ತು ಸೂರ್ಯದೇವರನ್ನು ಆರಾಧಿಸುವ ಮೂಲಕ ಓರ್ವ ವ್ಯಕ್ತಿಯು ಎಲ್ಲ ರೀತಿಯ ದುಃಖಗಳಿಂದ ದೂರವಾಗುತ್ತಾನೆ ಮತ್ತು ಅನೇಕ ರೋಗದ ಸಮಸ್ಯೆಗಳು ದೂರವಾಗುತ್ತದೆ ಎಂದು ನಂಬುತ್ತೇವೆ. ಸೂರ್ಯದೇವನನ್ನು ಅನೇಕ ಹೆಸರಿನಿಂದ ಕರೆಯುತ್ತೇವೆ. ಆದಿತ್ಯ, ಭಾಸ್ಕರ ಮುಂತಾದ ಅನೇಕ ಹೆಸರಿನಿಂದ ಸೂರ್ಯದೇವರಿಗೆ ನೀಡಲಾಗಿದೆ. ಭಾನುವಾರವನ್ನು ಸೂರ್ಯದೇವರ ಆರಾಧನೆಯ ದಿನವೆಂದು ಪರಿಗಣಿಸುತ್ತೇವೆ. ಸೂರ್ಯದೇವರನ್ನು ಪ್ರತ್ಯಕ್ಷ ದೇವತೆ ಎಂದು ಕರೆಯುತ್ತೇವೆ. ಸೂರ್ಯನನ್ನು ಗ್ರಹಗಳ ರಾಜ ಮತ್ತು ಆತ್ಮದ ಸಂಕೇತವೆಂದು ಪರಿಗಣಿಸುತ್ತೇವೆ. ಅದಕ್ಕಾಗಿಯೇ ಆತ್ಮವಿಶ್ವಾಸ ದುರ್ಬಲವಾಗಿರುವ ಅಂತಹ ವ್ಯಕ್ತಿಯನ್ನು ಸೂರ್ಯದೇವರನ್ನು ಪೂಜಿಸಿ ಎಂದು ಸಲಹೆಯನ್ನು ಕೊಡುತ್ತಾರೆ. ನಮ್ಮ ವೇದಗಳು ಮತ್ತು ಇತರ ಗ್ರಂಥಗಳಲ್ಲಿ ಸೂರ್ಯನ 12 ಹೆಸರುಗಳನ್ನು ಉಲ್ಲೇಖಿಸಿದ್ದಾರೆ. ಸೂರ್ಯನ ಈ 12 ಹೆಸರುಗಳನ್ನು ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿದೆ. ಹಾಗಾದರೆ ಆ 12 ಹೆಸರುಗಳು ಯಾವುದು? ಅದರ ಗುಣಲಕ್ಷಣಗಳು ಯಾವುದು? ಮೊದಲನೆಯದಾಗಿ ಆದಿತ್ಯ. ಭಗವಾನ್ ಸೂರ್ಯ ಋಷಿ ಕಶ್ಯಪ ಮತ್ತು ಅದಿತಿಯ ಮಗನಾಗಿರುವುದರಿಂದ ತಾಯಿ ಅದಿತಿಯ ನಂತರ ಸೂರ್ಯದೇವನಿಗೆ ಆದಿತ್ಯ ಎಂದು ಹೆಸರು ನೀಡಲಾಗಿದೆ. ಆದಿತ್ಯ ಪದದ ಅರ್ಥವೇನೆಂದರೆ ಬಾಂಧವ್ಯ ಮತ್ತು ಅಸಹನಕ್ಕಿಂತ ಮೇಲಿರುವ ಮತ್ತು ಯಾರು ನಿಯಂತ್ರಿಸಲು ಸಾಧ್ಯವಿಲ್ಲ ಎಂಬುದಾಗಿದೆ. ಎರಡನೆಯದಾಗಿ ದಿನಕರ. ದಿನದ ಅಧಿಪತಿ ಅಥವಾ ದಿನವು ಸೂರ್ಯನಿಂದ ಆರಂಭವಾಗಿರುವುದರಿಂದ ಸೂರ್ಯನನ್ನು ದಿನಕರ ಎಂದು ಕರೆಯುತ್ತೇವೆ. ಈ ಪದವು ದಿನ ಅರ್ಥವನ್ನು ಸೂಚಿಸುತ್ತದೆ. ಸೂರ್ಯನು ದಿನವಿಡೀ ತನ್ನ ಕಿರಣಗಳ ಮೂಲಕ ಸಕಲ ಜೀವಿಗಳ ಸಂಕುಲವನ್ನು ರಕ್ಷಿಸುತ್ತಾನೆ. ಇನ್ನು ಮೂರನೆಯದಾಗಿ ದಿನಕರ. ದಿನಕರ ಎಂದರೆ ರಾತ್ರಿ ಅಥವಾ ಕತ್ತಲನ್ನು ನಾಶಕ. ಅಂದರೆ ಕತ್ತಲು ಬಂದ ಕೂಡಲೇ ಬೆಳಕನ್ನು ಶಮನ ಮಾಡುವವನೇ ದಿನಕರ. ಕತ್ತಲನ್ನು ಕಳೆದು ಬೆಳಕನ್ನು ನೀಡುವವನೇ ಸೂರ್ಯ ಎಂದರ್ಥ. ಇನ್ನು ಭಾನು. ಭಾನು ಎಂದರೆ ಅಂತಹ ಅಲೌಕಿಕ ತೇಜಸ್ಸು. ಇದು ಎಲ್ಲರಿಗೂ ಪ್ರಯೋಜನಕಾರಿಯಾಗಿದೆ. ಈ ಅಲೌಕಿಕ ಪ್ರಕಾಶದಿಂದ ಸೂರ್ಯನನ್ನು ಭಾನು ಎಂದು ಕರೆಯುತ್ತಾರೆ. ಈ ಅಲೌಕಿಕ ಬೆಳಕು ಪ್ರತಿಯೊಂದು ಜೀವರಾಶಿಗೂ ಜೀವನವನ್ನು ನೀಡುತ್ತದೆ. ರವಿ. ಬ್ರಹ್ಮಾಂಡ ಆರಂಭವಾದ ದಿನ ಭಾನುವಾರ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ವಾರವು ಭಾನುವಾರದಿಂದ ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯನನ್ನು ರವಿ ಎಂದು ಹೆಸರಿನಿಂದಲೂ ಕರೆಯುತ್ತಾರೆ. ಪ್ರಭಾಕರ. ಪ್ರಭಾಕರ ಎಂದರೆ ಮುಂಜಾನೆ ಮತ್ತು ಕರ ಎಂದರ್ಥ. ಜಗತ್ತಿನಲ್ಲಿ ಸೂರ್ಯನು ಇರುವ ಸಮಯ, ಹಾಗಾಗಿ ಅವರನ್ನು ಪ್ರಭಾಕರ ಎಂದು ಕರೆಯುತ್ತಾರೆ. ಮುಂಜಾನೆ ಜಗತ್ತಿನಲ್ಲಿ ಇರುವ ಸೂರ್ಯನನ್ನು ಪ್ರಭಾಕರ ಎಂದು ಕೂಡ ಕರೆಯುತ್ತಾರೆ. ರಶ್ಮಿ ಮಾತೆ. ಇದರಲ್ಲಿ 2 ಪದಗಳಿವೆ. ಇದರಲ್ಲಿ ರಶ್ಮಿ ಎಂದರೆ ಬೆಳಕು ಮತ್ತು ಮಾತೆ ಎಂದರೆ ಕಿರಣ. ಅಂದರೆ ಅದರೊಳಗೆ ಸಾವಿರಾರು ಕಿರಣಗಳಿವೆ. ಅದನ್ನು ಸೂರ್ಯ ಎಂದು ಕರೆಯುತ್ತೇವೆ. ಭುವನೇಶ್ವರ. ಇದರ ಅರ್ಥ ಭೂಮಿಯ ಅಧಿಪತಿ. ಭೂಮಿಯು ಸೂರ್ಯನ ಗ್ರಹ. ಅದರಿಂದಲೇ ಸೂರ್ಯನನ್ನು ಭುವನೇಶ್ವರ ಎಂದು ಕರೆಯುತ್ತಾರೆ. ಭೂಮಿ ಮತ್ತು ಸೂರ್ಯನ ನಡುವೆ ಸಂಬಂಧವನ್ನು ನಿರೂಪಿಸುವುದಕ್ಕೆ ಸೂರ್ಯನನ್ನು ಭುವನೇಶ್ವರ ಎಂದು ಕರೆಯುತ್ತಾರೆ. ಸವಿತಾ. ಸವಿತಾ ಎಂದರೆ ಸೃಷ್ಟಿಯುಳ್ಳವಳು ಎಂದರ್ಥ. ಜಗತ್ತಿನಲ್ಲಿ ಬೆಳಕನ್ನು ಸೃಷ್ಟಿಸುವುದರಿಂದ ಸೂರ್ಯನನ್ನು ಸವಿತಾ ಎಂದು ಕರೆಯುತ್ತಾರೆ. ಜಗತ್ತಿನ ಮೇಲೆ ಬೆಳಕಿನ ಕಿರಣವು ಸೂರ್ಯನಿಂದ ಸೃಷ್ಟಿಯಾಗುತ್ತದೆ. ಆದ್ದರಿಂದ ಸೂರ್ಯನನ್ನು ಸವಿತಾ ಎಂದು ಕರೆಯುತ್ತಾರೆ. ಸೂರ್ಯ. ಸೂರ್ಯ ಎಂದರೆ ಪ್ರಯಾಣ ಮಾಡುವವನು. ಭಗವಾನ್ ಸೂರ್ಯ ಯಾವಾಗಲೂ ಪ್ರಪಂಚಾದ್ಯಂತ ಪ್ರಯಾಣಿಸುತ್ತಿರುತ್ತಾನೆ.
ಅದರಿಂದ ಅವನನ್ನು ಸೂರ್ಯ ಎಂದು ಕರೆಯುತ್ತೇವೆ. ಸೂರ್ಯನ ಚಲಿಸುವಿಕೆಯಿಂದಾಗಿ ರಾತ್ರಿ ಮತ್ತು ಹಗಲು ವ್ಯತ್ಯಾಸವು ಉಂಟಾಗುತ್ತದೆ. ಸಪ್ತಪತಿ. ಭಗವಾನ್ ಸೂರ್ಯ 7 ಕುದುರೆಗಳ ರಥವನ್ನು ಹೊಂದಿದ್ದಾನೆ ಮತ್ತು ಆ ರಥದ ಮೇಲೆ ಕುಳಿತು ಸವಾರಿಯನ್ನು ಮಾಡುತ್ತಾನೆ. ಅದರಿಂದಲೇ ಸೂರ್ಯನ ಹಲವು ಹೆಸರುಗಳಲ್ಲಿ ಸಪ್ತಪತಿ ಕೂಡ ಒಂದು. ಆದಿದೇವ. ವೇದದ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಭಾನುವಾರದಂದು ಬ್ರಹ್ಮಾಂಡದ ಆರಂಭವಾಗಿದೆ. ಅವನಿಗೆ ಆದಿದೇವ ಎಂದು ಹೆಸರಿದೆ. ಆದಿ ಎಂದರೆ ಆರಂಭ ಎಂದರ್ಥ. ಹಾಗಾಗಿ ಸೂರ್ಯದೇವನು ಬ್ರಹ್ಮಾಂಡದ ಆರಂಭದ ದೇವ ಎಂದು ಕೂಡ ಕರೆಯುತ್ತೇವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೂರ್ಯದೇವನ 12 ಹೆಸರು ಮತ್ತು ಅದರ ಸ್ವಭಾವವನ್ನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.